ಕನ್ನಡದಲ್ಲಿ ಬೆಳೆದು ಕರ್ನಾಟಕ ಬಗ್ಗೆ ಕೊಂಕು ಮಾತು, ನಮ್ದೇ ಕಾವೇರಿ ನೀರು ಕುಡಿದು ತಮಿಳು ನಟನ ದರ್ಪ ದೌಲತ್ತು, ಕನ್ನಡ ಭಾಷೆ ಬಗ್ಗೆ ನಾಲಿಗೆ ಹರಿಬಿಟ್ಟ ತಮಿಳು ನಟ ಕಮಲ ಹಾಸನ್. ಕನ್ನಡ ಹುಟ್ಟಿದ್ದು ತಮಿಳು ಭಾಷೆಯಿಂದ ಎಂದ ಕಮಲ ಹಾಸನ್ ತಮ್ಮ ಅಭಿನಯದ ತಂಗ್ ಲೈಫ್ ಚಿತ್ರದ ಪ್ರಚಾರದಲ್ಲಿ ವಿವಾದಾತ್ಮಕ ಹೇಳಿಕೆ. ಚೆನ್ನೈನ ಕಾರ್ಯಕ್ರಮದಲ್ಲಿ ನಾಲಿಗೆ ಹರಿಬಿಟ್ಟ ನಟ ಕಮಲ ಹಾಸನ್ ತಮಿಳಿಂದ ಕನ್ನಡ ಭಾಷೆ ಹುಟ್ಟಿದ್ದು ಎಂದ ಕಮಲ ಹಾಸನ್ ವಿವಾದ. ಸಾವಿರಾರು ವರ್ಷಗಳ ಇತಿಹಾಸ ಇರೋ ಕನ್ನಡ ಬಗ್ಗೆ ವಿವಾದಿತ ಮಾತು. ಹಾಗಾದ್ರೆ ಕಮಲ ಹಾಸನ್ ಏನ್ ಹೇಳಿದ್ರು ಫಸ್ಟ್ ನೋಡ್ಕೊಂಡ್ ಬನ್ನಿ, ಅದಾದ್ಮೇಲೆ ನಾನು ಮಾತಾಡ್ತೀನಿ. அதனாலதான் அவர் இங்க வந்திருக்காரு. அதனாலதான் நான் பேச்சை இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள். இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள். இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் ರನ್ನ ಜನ್ನ ಕುಮಾರವ್ಯಾಸರಂತಹ ಕವಿಗಳು ಬಳಸಿರೋ ಪವಿತ್ರ ಕನ್ನಡಕ್ಕೆ ಎನ್ನಡ ಅನ್ನೋ ನಿನ್ನಂತಹ ತಿರ್ಬೋಕಿ ವ್ಯಕ್ತಿಗಳು ನಮ್ಮೆದ್ರೆ ನೂರಾರು ಜನ ಬಂದೋದ್ರು. ಮುಖಕ್ಕೆ ಬಣ್ಣ ಹಚ್ಚಿ ಜನರನ್ನ ಅಚ್ಚುಮೆಚ್ಚು ಮಾಡ್ಕೋ ಅಂದ್ರೆ ನಂದು ಈ ಭಾಷೆ ಉಳ್ದಿದ್ದೆಲ್ಲ ಯಾವ ಭಾಷೆ ಅಂತ ಕೇಳೋ ಮಟ್ಟಕ್ಕೆ ಬಂದ್ಬಿಟ್ಟಿಯಲ್ಲೋ. ಕನ್ನಡಿಗರಾದ ನಾವು ಎಲ್ಲಾ ಭಾಷೆಗೂ ಮರ್ಯಾದೆ ಕೊಡ್ತೀವಿ. ಅದೇ ರೀತಿ ನೀನು ಕೂಡ ಸಮಾಜದಲ್ಲಿ ಒಂದೊಳ್ಳೆ ಸ್ಥಾನವನ್ನ ಅಲಂಕರಿಸಿದ ಮೇಲೆ ಹಿಂದೆ ಮುಂದೆ ಮಾತನಾಡುವ ಮಾತಿನ ಬಗ್ಗೆ ಎಚ್ಚರವಾಗಿರ್ಬೇಕು. ಲುಚ್ಚ ತರ ಮಾತಾಡಿ ಹುಚ್ಚುಚ್ಚಾಗಿ ಮಾತಾಡಿ ಕನ್ನಡಿಗರ ಅಚ್ಚುಮೆಚ್ಚಿನ ಕನ್ನಡವನ್ನ ಅಳೆದು ತೂಗೋಕ್ ಹೋದ್ರೆ ನಿನಗೆ ಪೊರ್ಕೆ ಸೇವೆಯನ್ನೇ ಕನ್ನಡದ ಜನರು ಕೊಡದೆ ಸುಮ್ನಿರಲ್ಲ. ಏನೇಳು, ನಿನ್ಗೆ ಪೊರ್ಕೆ ಸೇವೆನೆ ಕೊಡೋದು ಅಷ್ಟೇ. ಎಷ್ಟೋ ಜನ ಈ ತರ ಬಂದ್ರು, ನಮ್ಮೆದ್ರೆ ಕಣ್ಣೆದುರುಗಳನ್ನೇ ಬಂದ್ರು, ಕನ್ನಡದ ಬಗ್ಗೆ ಮಾತಾಡಿ ಈಗ ಏನೇನು ಗತಿ ಕಾಣಿದ್ದಾರೆ, ಗತಿ ಕಾಣಿಸಿದೀವಿ ಅನ್ನೋದನ್ನು ನಾವು ತೋರಿಸ್ಬಿಟ್ಟಿದ್ವಿ.